ಇಂಗ್ಲಿಷ್ ಪರಿಚಯ ಪದಗಳ ಹಿನ್ನೊಟ್ಟುಗಳು. ಕನ್ನಡದ ಸೊಲ್ಲರಿಮೆಯಲ್ಲಿ ಇಂಗ್ಲಿಷ್ನ ಅಡ್ಜೆಕ್ಟಿವ್ ಮತ್ತು ಆಡ್ವರ್ಬ್ ಎಂಬ ಎರಡು ಪದಗಳಿಗೆ ಸಾಟಿಯಾಗಿ ಪರಿಚಯ ಪದ ಎಂಬ ಒಂದೇ ಪದವನ್ನು ಬಳಸಲಾಗಿದೆ. ಈ ಎರಡು ಬಗೆಯ ಪದಗಳು ತಿಳಿಸುವ ಪದಗುಂಪುಗಳ ನಡುವೆ ಕನ್ನಡದಲ್ಲಿ ತುಂಬ ಹೋಲಿಕೆಗಳಿದ್ದು ಅವನ್ನು ಒಂದೇ ಪದಗುಂಪಿನ ಎರಡು ಒಳಗುಂಪುಗಳೆಂದು ತಿಳಿಯುವುದೇ ಒಳ್ಳೆಯದು ಎಂಬ ಅನಿಸಿಕೆಯ ಮೇಲೆ ಈ ರೀತಿ ಮಾಡಲಾಗಿದೆ. ಹೀಗಿದ್ದರೂ ಅವೆರಡನ್ನು ಬೇರ್ಪಡಿಸಿ ತಿಳಿಸಬೇಕಿರುವಲ್ಲಿ ಹೆಸರು ಪರಿಚಯ ಅಡ್ಜೆಕ್ಟಿವ್ ಮತ್ತು ಎಸಕ ಪರಿಚಯ ಆಡ್ವರ್ಬ್ ಎಂಬ ಎರಡು ಬೇರೆ ಬೇರೆ ಪದಗಳನ್ನು ಬಳಸಲು ಬರುತ್ತದೆ. ಇಂಗ್ಲಿಷ್ನಲ್ಲಿ ಹಿನ್ನೊಟ್ಟುಗಳ ನೆರವಿನಿಂದ ಪರಿಚಯ ಪದಗಳನ್ನು ಪಡೆಯಲು ಮುಖ್ಯವಾಗಿ ಎಸಕ ಪದಗಳನ್ನು ಮತ್ತು ಹೆಸರು ಪದಗಳನ್ನು ಬಳಸಲಾಗುತ್ತದೆ. ಇವುಗಳಲ್ಲಿ ಎರಡು ಬಗೆಗಳಿವೆ. ಒಂದು, ಎಸಕ ಪದಗಳನ್ನು ಪರಿಚಯ ಪದಗಳನ್ನಾಗಿ ಮಾರ್ಪಡಿಸಲು ಅವಕ್ಕೆ ಮುಖ್ಯವಾಗಿ ABLE, IBLE ಮತ್ತು IVE ಎಂಬ ಎರಡು ಒಟ್ಟುಗಳನ್ನು ಸೇರಿಸಲಾಗುತ್ತದೆ. ಪೆರಿಶ್ ಪೆರಿಷೆಬಲ್, ಮೂವ್ ಮೂವೆಬಲ್, ಎಕ್ಸೆಸ್ ಎಕ್ಸೆಸಿಬಲ್. ಎರಡು, ಹೆಸರು ಪದಗಳನ್ನು ಪರಿಚಯ ಪದಗಳನ್ನಾಗಿ ಮಾರ್ಪಡಿಸಲು ಅವಕ್ಕೆ AL, ED, LY, OUS, Y, IC, ISH, LESS, LIKE, FUL ಮೊದಲಾದ ಹಲವು ಒಟ್ಟುಗಳನ್ನು ಬಳಸಲಾಗುತ್ತದೆ. ವರ್ಬ್ ವರ್ಬಲ್, ವುಡ್ ವುಡೆಡ್, ಫ್ರೆಂಡ್ ಫ್ರೆಂಡ್ಲಿ, ಗ್ರೇಸ್ ಗ್ರೇಷಿಯಸ್, ಲೈಫ್ ಲೈಫ್ ಲೈಕ್, ಮಿಸ್ಟ್ ಮಿಸ್ಟಿ, ಮೆಟಲ್ ಮೆಟಾಲಿಕ್, ಸ್ಲೇವ್ ಸ್ಲೇವಿಶ್, ರೆಸ್ಟ್ ರೆಸ್ಟ್ಲೆಸ್, ಲಾ ಲಾಫುಲ್. ಹೀಗೆ ಉಂಟು ಮಾಡಿದ ಪರಿಚಯ ಪದಗಳೆಲ್ಲ ಹೆಸರು ಪರಿಚಯ ಅಡ್ಜೆಕ್ಟಿವ್ಗಳು. ಇಂತಹ ಹೆಸರು ಪರಿಚಯಗಳಿಗೆ LY ಎಂಬ ಹಿನ್ನೊಟ್ಟನ್ನು ಸೇರಿಸಿ ಅವುಗಳಿಂದ ಎಸಕ ಪರಿಚಯ ಆಡ್ವರ್ಬ್ಗಳನ್ನು ಉಂಟು ಮಾಡಲು ಬರುತ್ತದೆ. ಸ್ಲೇವಿಶ್ ಸ್ಲೇವಿಶ್ಲಿ, ಲಾಫುಲ್ ಲಾಫುಲಿ. ಇದಲ್ಲದೆ ಹೆಸರು ಪದಗಳಿಗೆ ಕೆಲವು ಹಿನ್ನೊಟ್ಟುಗಳನ್ನು ಸೇರಿಸಿಯೂ ಎಸಕ ಪರಿಚಯಗಳನ್ನು ಪಡೆಯಲಾಗುತ್ತದೆ. ಕ್ಲಾಕ್ ಕ್ಲಾಕ್ ವೈಸ್. ಇಂತಹ ಹಲವು ಬಗೆಯ ಒಟ್ಟುಗಳಿರುವ ಇಂಗ್ಲಿಷ್ ಪರಿಚಯ ಪದಗಳಿಗೆ ಸಾಟಿಯಾಗಬಲ್ಲ ಪರಿಚಯ ಪದಗಳನ್ನು ಕನ್ನಡದಲ್ಲಿ ಹೊಸದಾಗಿ ಉಂಟು ಮಾಡುವುದು ಹೇಗೆ ಎಂಬುದನ್ನು ಮುಂದಿನ 3 ಒಳಪಸುಗೆಗಳಲ್ಲಿ ವಿವರಿಸಲಾಗಿದೆ. ಎಸಕ ಪದಗಳಿಂದ ಪಡೆದ ಹೆಸರು ಪರಿಚಯಗಳು. ಮೇಲೆ ತಿಳಿಸಿದ ಹಾಗೆ ಇಂಗ್ಲಿಷ್ನಲ್ಲಿ ಎಸಕ ಪದಗಳಿಂದ ಹೆಸರು ಪರಿಚಯಗಳನ್ನು ಪಡೆಯಲು ಮುಖ್ಯವಾಗಿ ABLE, IBLE ಮತ್ತು IVE ಎಂಬ ಎರಡು ಒಟ್ಟುಗಳನ್ನು ಬಳಸಲಾಗುತ್ತದೆ. ಈ ಒಟ್ಟುಗಳಿಂದ ಪಡೆದ ಹೆಸರು ಪರಿಚಯಗಳಿಗೆ ಸಾಟಿಯಾಗಬಲ್ಲ ಹೆಸರು ಪರಿಚಯಗಳನ್ನು ಕನ್ನಡದಲ್ಲಿ ಹೊಸದಾಗಿ ಉಂಟು ಮಾಡುವುದು ಹೇಗೆ ಎಂಬುದನ್ನು ಕೆಳಗೆ ಬೇರೆ ಬೇರಾಗಿ ವಿವರಿಸಲಾಗಿದೆ. 1. ABLE, IBLE ಒಟ್ಟಿನ ಬಳಕೆ. ಎಸಕ ಪದಗಳಿಗೆ ABLE, IBLE ಒಟ್ಟನ್ನು ಸೇರಿಸಿ ಪಡೆದ ಹೆಸರು ಪರಿಚಯಗಳು ಮುಖ್ಯವಾಗಿ ಎರಡು ಹುರುಳುಗಳಲ್ಲಿ ಬಳಕೆಯಾಗುತ್ತವೆ. 1. ಎಸಕಕ್ಕೆ ಒಳಗಾಗಬಲ್ಲ ಪಾಂಗು ಎಂಬುದು ಒಂದು ಹುರುಳಾದರೆ 2. ಎಸಕಕ್ಕೆ ಒಳಗಾಗತಕ್ಕ ಪಾಂಗು ಎಂಬುದು ಇನ್ನೊಂದು ಹುರುಳು. ಇವುಗಳಲ್ಲಿ ಮೊದಲನೆಯ ಹುರುಳಿರುವಲ್ಲಿ ಬಲ್ಲ ಎಂಬ ಪದವನ್ನು ಮತ್ತು ಎರಡನೆಯ ಹುರುಳಿರುವಲ್ಲಿ ತಕ್ಕ ಎಂಬ ಪದವನ್ನು ಬಳಸಿ ಇವಕ್ಕೆ ಸಾಟಿಯಾದ ಹೆಸರು ಪರಿಚಯಗಳನ್ನು ಕನ್ನಡದಲ್ಲಿ ಪಡೆಯಲು ಬರುತ್ತದೆ. ಕನ್ನಡದಲ್ಲಿ ಈ ಎರಡು ಪದಗಳನ್ನು ಎಸಕ ಪದಗಳ ಜೋಡಿಸುವ ರೂಪದೊಂದಿಗೆ ಬಳಸಲಾಗುತ್ತದೆ. ರೀಡ್ ಓದು, ರೀಡೆಬಲ್ ಓದಬಲ್ಲ. ಪೆರಿಶ್ ಕೆಡು, ಪೆರಿಷೆಬಲ್ ಕೆಡಬಲ್ಲ. ಎನ್ವಿ ಕರುಬು, ಎನ್ವಿಯೇಬಲ್ ಕರುಬಬಲ್ಲ. ಆಕ್ಸೆಸ್ ತಲಪು, ಆಕ್ಸೆಸಿಬಲ್ ತಲಪಬಲ್ಲ. ಪ್ರೆಡಿಕ್ಟ್ ಮುನ್ನುಡಿ, ಪ್ರೆಡಿಕ್ಟೆಬಲ್ ಮುನ್ನುಡಿಯಬಲ್ಲ. ಲಾರ್ಡ್ ಹೊಗಳು, ಲಾರ್ಡೆಬಲ್ ಹೊಗಳತಕ್ಕ. ಎಡ್ಮೈರ್ ಮೆಚ್ಚು, ಎಡ್ಮೈರೆಬಲ್ ಮೆಚ್ಚತಕ್ಕ. ಪಿಟಿ ಕನಿಕರಿಸು, ಪಿಟಿಯೇಬಲ್ ಕನಿಕರಿಸತಕ್ಕ. ಈಟ್ ತಿನ್ನು, ಈಟೆಬಲ್ ತಿನ್ನತಕ್ಕ. ಪ್ರೆಸೆಂಟ್ ತೋರಿಸು, ಪ್ರೆಸೆಂಟೆಬಲ್ ತೋರಿಸತಕ್ಕ. ಕೆಲವು ಹೆಸರು ಪರಿಚಯಗಳಲ್ಲಿ ಬರುವ ABLE, IBLE ಒಟ್ಟಿಗೆ ಈ ಎರಡು ಹುರುಳುಗಳು ದೊರಕಬಲ್ಲುವಾಗಿದ್ದು ಅವುಗಳ ಹುರುಳುಗಳನ್ನವಲಂಬಿಸಿ ಕನ್ನಡದಲ್ಲಿ ಎರಡು ಬೇರೆ ಬೇರೆ ಪದಗಳನ್ನು ಉಂಟು ಮಾಡಬೇಕಾಗುತ್ತದೆ. ಪೇಯಬಲ್ ಕೊಡಬಲ್ಲ,
ಕೊಡತಕ್ಕ. obtainable ಪಡೆಯಬಲ್ಲ, ಪಡೆಯತಕ್ಕ. ಕನ್ನಡದ ಬಲ್ಲ ಎಂಬ ಪದಕ್ಕೆ ಎಸಕಕ್ಕೆ ಒಳಗಾಗಬಲ್ಲ ಎಂಬ ಹುರುಳು ಮಾತ್ರವಲ್ಲದೆ ಎಸಕವನ್ನು ನಡೆಸಬಲ್ಲ ಎಂಬ ಹುರುಳು ಇದೆ. ಓದಬಲ್ಲ ಹೊತ್ತಗೆ, ಓದಬಲ್ಲ ಹುಡುಗ. ಆದರೆ ಇಂಗ್ಲಿಷ್ನ ಎಬಿಯಲ್ಲಿ ಐಬಿಯಲ್ಲಿ ಒಟ್ಟಿಗೆ ಸಾಮಾನ್ಯವಾಗಿ ಇವುಗಳಲ್ಲಿ ಮೊದಲನೆಯ ಹುರುಳನ್ನು ಕೊಡಬಲ್ಲ ಬಳಕೆ ಇದೆಯಲ್ಲದೆ ಎರಡನೆಯ ಹುರುಳನ್ನು ಕೊಡಬಲ್ಲ ಬಳಕೆಯಿಲ್ಲ ಎಂಬುದನ್ನು ಇಲ್ಲಿ ಗಮನಿಸಬಹುದು. ಕೆಲವೆಡೆಗಳಲ್ಲಿ ಇಂತಹ ಹೆಸರು ಪರಿಚಯಗಳಿರುವ ಬಲ್ಲ ಇಲ್ಲವೇ ತಕ್ಕ ಎಂಬ ಹುರುಳನ್ನು ಒತ್ತಿ ಹೇಳಬೇಕಾಗಿಲ್ಲವೆಂದು ಅನಿಸಬಹುದು. ಅಂತಹ ಕಡೆಗಳಲ್ಲಿ ಎಸಗ ಪದಗಳ ಮುಂಬೊತ್ತಿನ ಪರಿಚಯ ರೂಪಗಳನ್ನು ಕನ್ನಡದಲ್ಲಿ ಬಳಸಲು ಬರುತ್ತದೆ. ಇದು ಈ ಪದಗಳನ್ನು ಬಳಸಿರುವ ಕುಳ್ಳಿಹ ಕಾಂಟೆಕ್ಸ್ಟ್ ವನ್ನು ಅವಲಂಬಿಸಿರುತ್ತದೆ. ಇರಿಟೇಬಲ್ ರೇಗುವ, ಆಡಿಬಲ್ ಕೇಳುವ, ಅವೈಲೇಬಲ್ ದೊರೆಯುವ, ವಿಸಿಬಲ್ ಕಾಣುವ, ಪೋರ್ಟೇಬಲ್ ಕುಡಿಯುವ, ಫ್ಲೆಕ್ಸಿಬಲ್ ಬಗ್ಗುವ. ಇನ್ನು ಕೆಲವೆಡೆಗಳಲ್ಲಿ ಇಂಗ್ಲಿಷ್ನ ಎಸಕ ಪದಗಳಿಂದ ಪಡೆದ ಹೆಸರು ಪರಿಚಯಗಳನ್ನು ಕನ್ನಡದಲ್ಲಿ ಎಸಕ ಪದಗಳಿಂದ ಪಡೆಯುವ ಬದಲು ಹೆಸರು ಪದಗಳಿಂದ ಪಡೆಯುವಂತಿರುತ್ತದೆ ಮತ್ತು ಇಂತಹ ಕಡೆಗಳಲ್ಲಿ ಪತ್ತುಗೆಯ ಒಟ್ಟನ್ನು ಬಳಸಿರುವ ಪರಿಚಯ ರೂಪಗಳನ್ನು ಬಳಸಲು ಬರುತ್ತದೆ. ಲವೆಬಲ್ ನಲ್ಮೆಯ, ರೆಪ್ಯೂಟೇಬಲ್ ಹೆಸರಿನ, ವೆನರೇಬಲ್ ತಕ್ಕುಮೆಯ, ಸರ್ವಿಸೇಬಲ್ ಬಾಳಿಕೆಯ, ಇಕ್ವಿಟೇಬಲ್ ನೇರ್ಮೆಯ, ಇರಿಟೇಬಲ್ ಸಿಡುಕಿನ. ಇಂಗ್ಲಿಷ್ನಲ್ಲೂ ಕೆಲವೆಡೆಗಳಲ್ಲಿ ಎಬಿಯಲ್ಲಿ ಐಬಿಯಲ್ಲಿ ಒಟ್ಟನ್ನು ಹೆಸರು ಪದಗಳಿಗೆ ಸೇರಿಸಿ ಹೆಸರು ಪರಿಚಯಗಳನ್ನು ಪಡೆಯಲಾಗಿದೆ ಮತ್ತು ಇಂತಹ ಕಡೆಗಳಲ್ಲೂ ಕನ್ನಡದಲ್ಲಿ ಮೇಲಿನ ಹಮ್ಮುಗೆಯನ್ನೇ ಬಳಸಲು ಬರುತ್ತದೆ. ಪೀಸ್ ನೆಮ್ಮದಿ, ಪೀಸೇಬಲ್ ನೆಮ್ಮದಿಯ, ಪ್ರಾಫಿಟ್ ಪಡಪು, ಪ್ರಾಫಿಟೇಬಲ್ ಪಡಪಿನ. ಈ ಎಬಿಯಲ್ಲಿ ಐಬಿಯಲ್ಲಿ ಒಟ್ಟನ್ನು ಅಲ್ಲಗೆಳೆಯುವ ಮುನ್ನೊಟ್ಟುಗಳಿರುವ ಪದಗಳಿಗೆ ಸೇರಿಸಿದಾಗ ಇಲ್ಲವೇ ಈ ಒಟ್ಟಿರುವ ಪದಗಳಿಗೆ ಅಲ್ಲಗೆಳೆಯುವ ಮುನ್ನೊಟ್ಟುಗಳನ್ನು ಸೇರಿಸಿದಾಗ ಅಂತಹ ಪದಗಳಿಗೆ ಸಾಟಿಯಾಗಬಲ್ಲ ಪದಗಳನ್ನು ಕನ್ನಡದಲ್ಲಿ ಉಂಟು ಮಾಡಲು ಬಲ್ಲ ಇಲ್ಲವೇ ತಕ್ಕ ಎಂಬ ಪದದ ಬದಲು ಆಗದ ಎಂಬ ಬೇರೆಯೇ ಪದವನ್ನು ಬಳಸಬೇಕಾಗುತ್ತದೆ ಎಂಬುದನ್ನು ಮುಂದೆ 7.45 ಮತ್ತು 7 ದಲ್ಲಿ ನೋಡಲಿರುವೆವು. ಮೆಜರೇಬಲ್ ಅಳೆಯಬಲ್ಲ, ಇಮ್ಮೆಜರೇಬಲ್ ಅಳೆಯಲಾಗದ. 2. ಐವಿಇ ಒಟ್ಟಿನ ಬಳಕೆ. ಇಂಗ್ಲಿಷ್ನಲ್ಲಿ ಎಸಕ ಪದಗಳೊಂದಿಗೆ ಬರುವ ಐವಿಇ ಒಟ್ಟಿಗೆ ಅವನ್ನು ಹೆಸರು ಪರಿಚಯಗಳಾಗಿ ಮಾರ್ಪಡಿಸುವ ಕೆಲಸವಷ್ಟೇ ಇದೆ. ಈ ಕೆಲಸವನ್ನು ಕನ್ನಡದಲ್ಲಿ ಎಸಕ ಪದಗಳ ಹಿಂಬೊತ್ತಿನ ಮಾಡಿದ, ಮುಂಬೊತ್ತಿನ ಮಾಡುವ ಮತ್ತು ಅಲ್ಲಗೆಳೆಯುವ ಮಾಡದ ಪರಿಚಯ ರೂಪಗಳು ನಡೆಸುತ್ತವೆ. ಹಾಗಾಗಿ ಎಸಕ ಪದಗಳಿಗೆ ಐವಿಇ ಒಟ್ಟನ್ನು ಸೇರಿಸಿ ಪಡೆದ ಹೆಸರು ಪರಿಚಯಗಳಿಗೆ ಸಾಟಿಯಾಗುವಂತೆ ಕನ್ನಡದಲ್ಲಿ ಇಂತಹ ಪರಿಚಯ ರೂಪಗಳನ್ನು ಬಳಸಲು ಬರುತ್ತದೆ. ಎಸಕ ಪದಗಳಿಗೆ ಐವಿಇ ಒಟ್ಟನ್ನು ಸೇರಿಸಿರುವ ಹೆಚ್ಚಿನ ಹೆಸರು ಪರಿಚಯಗಳಿಗೂ ಬಳಕೆಯಲ್ಲಿರುವಂತಹ ಪರಿಚಯಗಳನ್ನು ತಿಳಿಸುವ ಹುರುಳಿರುತ್ತದೆ. ಹಾಗಾಗಿ ಅವಕ್ಕೆ ಸಾಟಿಯಾಗಬಲ್ಲ ಹೊಸ ಪದಗಳನ್ನು ಕನ್ನಡದಲ್ಲಿ ಕಟ್ಟಬೇಕಾಗಿರುವ ಹೆಚ್ಚಿನ ಕಡೆಗಳಲ್ಲೂ ಅಂತಹದೇ ಹುರುಳನ್ನು ಕೊಡುವ ಮುಂಬತ್ತಿನ ಪರಿಚಯ ರೂಪಗಳನ್ನು ಬಳಸಲು ಬರುತ್ತದೆ. ರಿಪಲ್ಸ್ ಹಿಮ್ಮೆಟ್ಟಿಸು, ರಿಪಲ್ಸಿವ್ ಹಿಮ್ಮೆಟ್ಟಿಸುವ. ಪ್ರೋಗ್ರೆಸ್ ಮುನ್ನಡೆ, ಪ್ರೋಗ್ರೆಸಿವ್ ಮುನ್ನಡೆವ. ಇಂಪ್ರೆಸ್ ನಾಟು, ಇಂಪ್ರೆಸಿವ್ ನಾಟುವ. ಆಬ್ಸ್ಟ್ರಕ್ಟ್ ತಡೆಯೊಡ್ಡು, ಆಬ್ಸ್ಟ್ರಕ್ಟಿವ್ ತಡೆಯೊಡ್ಡುವ. ಪ್ರಿವೆಂಟ್ ತಡೆಗಟ್ಟು, ಪ್ರಿವೆಂಟಿವ್ ತಡೆಗಟ್ಟುವ. ಎಬ್ಯೂಸ್ ಬೈಯು, ಎಬ್ಯೂಸಿವ್ ಬೈಯುವ. ಅಸೋಸಿಯೇಟ್ ಅಡಸು, ಅಸೋಸಿಯೇಟಿವ್ ಅಡಸುವ. ಇಂತಹ ಇಂಗ್ಲಿಷ್ ಹೆಸರು ಪರಿಚಯಗಳಿಗೆ ಅಲ್ಲಗೆಳೆಯುವ ಮುನ್ನೊಟ್ಟನ್ನು ಸೇರಿಸಲಾಗಿದೆಯಾದರೆ ಅವಕ್ಕೆ ಸಾಟಿಯಾಗಬಲ್ಲ ಹೆಸರು ಪರಿಚಯಗಳನ್ನು ಕನ್ನಡದಲ್ಲಿ ಪಡೆಯಲು ಎಸಗ ಪದದ ಅಲ್ಲಗೆಳೆಯುವ ಪರಿಚಯ ರೂಪಗಳನ್ನು ಬಳಸಲು ಬರುತ್ತದೆ. ಒಫೆನ್ಸಿವ್ ಕೆಡುಕು ಮಾಡುವ, ಇನ್ಅಫೆನ್ಸಿವ್ ಕೆಡುಕು ಮಾಡದ. ಕನ್ಕ್ಲೂಸಿವ್ ಕೊನೆಗೊಳ್ಳುವ, ಇನ್ಕನ್ಕ್ಲೂಸಿವ್ ಕೊನೆಗೊಳ್ಳದ.
ಪ್ರೊಡಕ್ಟಿವ್ ಉಂಟು ಮಾಡುವ, ನಾನ್ ಪ್ರೊಡಕ್ಟಿವ್ ಉಂಟು ಮಾಡದ, ಅಟೆಂಟಿವ್ ಗಮನಿಸುವ, ಇನ್ಅಟೆಂಟಿವ್ ಗಮನಿಸದ. ಕೆಲವೆಡೆಗಳಲ್ಲಿ ಕನ್ನಡದ ಹಿಂಬೊತ್ತಿನ ಪರಿಚಯ ರೂಪಗಳನ್ನು ಬಳಸಿಯೂ ಇಂಗ್ಲಿಷ್ ಹೆಸರು ಪರಿಚಯಗಳಿಗೆ ಸಾಟಿಯಾಗಬಲ್ಲ ಪದಗಳನ್ನು ಪಡೆಯಲು ಬರುತ್ತದೆ. ಫ್ಯುಗಿಟಿವ್ ತಪ್ಪಿಸಿಕೊಂಡ, ಆದರೆ ಇಂತಹ ಸಂದರ್ಭಗಳು ಹೆಚ್ಚು ಕಾಣಿಸುವುದಿಲ್ಲ. ಇಂಗ್ಲಿಷ್ನ ಎಸಕ ಪದಗಳಿಗೆ ಬದಲಾಗಿ ಕನ್ನಡದಲ್ಲಿ ಕೂಡು ಪದಗಳನ್ನು ಬಳಸಬೇಕಾಗುವ ಕಡೆಗಳಲ್ಲಿ ಪರಿಚಯ ಪದಗಳನ್ನು ಪಡೆಯಲು ಕೂಡು ಪದಗಳ ಮುಂಬೊತ್ತಿನ ಪರಿಚಯ ರೂಪಗಳನ್ನು ಬಳಸಲು ಬರುತ್ತದೆ ಎಂಬುದಕ್ಕೆ ಕೆಲವು ಎತ್ತುಗೆಗಳನ್ನು ಮೇಲೆ ಕೊಡಲಾಗಿದೆ. ಕನ್ಕ್ಲೂಸಿವ್ ಕೊನೆಗೊಳ್ಳುವ. ಇದಕ್ಕೆ ಬದಲು ಕೆಲವೆಡೆಗಳಲ್ಲಿ ಕೂಡು ಪದಗಳ ಮೊದಲನೆಯ ಪದವಾಗಿ ಬಂದ ಹೆಸರು ಪದದ ಪತ್ತುಗೆ ರೂಪವನ್ನು ಬಳಸಲು ಬರುತ್ತದೆ. ಪನಿಷ್ ಮೈಪು ಕೊಡು, ಪ್ಯುನಿಟಿವ್ ಮೈಪಿನ.